ಅನುಭಯ ತದ ಸೇವೆಯ ಪೂಜೆಯು ಕರ್ಮ ವೇಯ ಪರ ಸಾಧನವು ಇದು ಕುಗ್ರಾಮವೊಂದರ ಸರ್ಕಾರಿ ಶಾಲೆ ಇಲ್ಲಿ ಯಾವ ಸೌಕರ್ಯವಿದೆ ಎಂದು ಕೇಳುವುದಕ್ಕಿಂತ ಯಾವುದು ಇಲ್ಲ ಎಂದು ಕೇಳುವುದೇ ಸೂಕ್ತ ಯಾಕಂದ್ರೆ ಈ ಶಾಲೆ ಸುತ್ತಮುತ್ತ 42 ಗ್ರಾಮಗಳಲ್ಲಿಯೂ ಪ್ರಸಿದ್ಧಿ ಪಡೆದಿದೆ ಸರ್ಕಾರಿ ಶಾಲೆಗಳನ್ನ ಕಂಡು ಮೂಗು ಮುರಿಯುವ ಜನರೇನೂ ಕಡಿಮೆ ಇಲ್ಲ ಆದರೆ ಶಿಕ್ಷಕರು ಮತ್ತು ಗ್ರಾಮದ ಮುಖಂಡರು ಇಚ್ಛಾಶಕ್ತಿ ತೋರಿಸಿದರೆ ಸರ್ಕಾರಿ ಶಾಲೆಯನ್ನ ಅದ್ಭುತವಾಗಿ ಅಭಿವೃದ್ಧಿಪಡಿಸಬಹುದು ಎಂಬುದಕ್ಕೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಕಾಡಶೆಟ್ಟಿಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉದಾಹರಣೆಯಾಗಿ ನಮ್ಮ ಮುಂದಿದೆ ಕಡಬ ಹೋಬಳಿಯ ಕಾಡಶೆಟ್ಟಿಹಳ್ಳಿಗೆ ಹೋಗಬೇಕೆಂದರೆ ಸರಿಯಾದ ರಸ್ತೆ ವ್ಯವಸ್ಥೆಯೂ ಇಲ್ಲ ಆದರೆ ಈ ಗ್ರಾಮದ ಶಾಲೆಗೆ ಕಡಬ ಸುತ್ತಮುತ್ತಲ 42 ಗ್ರಾಮಗಳ ಮಕ್ಕಳು ಬಂದು ವ್ಯಾಸಂಗ ಮಾಡುತ್ತಾರೆ ಹೋಬಳಿ ಕೇಂದ್ರವಾದ ಕಡಬ ಶಾಲೆಗಿಂತಲೂ ಕಾಡಶೆಟ್ಟಿಹಳ್ಳಿ ಸ್ಕೂಲ್ ಗಮನ ಸೆಳೆಯುತ್ತಿದೆ ಬಡ ಮಕ್ಕಳಿಗೆ ಆಸರೆಯಾಗಿರುವ ಇಲ್ಲಿ ಎಲ್ಕೆಜಿ ಯುಕೆಜಿಯಿಂದ 8ನೇ ತರಗತಿಯವರೆಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣವನ್ನು ನೀಡಲಾಗುತ್ತಿದೆ Prince Devadatta, please come forward and ask this swan to come to you. Oh swan, come to me. Come, come, come. That will do, Prince Devadatta. Now it is your turn to call this swan, Prince Siddhartha. Dear swan, don't be afraid. I come to you. Come on, sit my arms. Chew, chew. Your Highness, this swan has decided the case. It has indeed. We all accept this decision. This swan belongs to Prince Siddhartha. ಅಚ್ಚುಕಟ್ಟಾದ ಶಾಲಾ ಅಂಗಳ ಸುಸಜ್ಜಿತ ಕಟ್ಟಡಗಳು ಲೈಬ್ರರಿ ಸೈನ್ಸ್ ಲ್ಯಾಬ್ ಡಿಜಿಟಲ್ ಸಾಧನಗಳ ಸದ್ಬಳಕೆ ಕಂಪ್ಯೂಟರ್ ಸೌಲಭ್ಯ ಬಯಲು ರಂಗಮಂದಿರ ಕಾರ್ಯಕ್ರಮಗಳನ್ನು ನಡೆಸುವುದಕ್ಕಾಗಿ ಇರುವ ಸಭಾಂಗಣ ಅಗತ್ಯ ಪೀಠೋಪಕರಣಗಳು ಇಷ್ಟೇ ಅಲ್ಲದೆ ಈ ಶಾಲೆಯಲ್ಲಿ ಗಾಂಧಿ ಅಧ್ಯಯನ ಕೇಂದ್ರವೂ ಇದೆ ಹಿರಿಯ ಪ್ರಾಥಮಿಕ ಶಾಲೆಯೊಂದರಲ್ಲಿ ಗಾಂಧಿ ಸ್ಟಡಿ ಸೆಂಟರ್ ಎಂಬ ಪರಿಕಲ್ಪನೆಯೇ ಅದ್ಭುತ ಮಕ್ಕಳಿಗೆ ಗಾಂಧಿ ಮತ್ತು ಅಂಬೇಡ್ಕರ್ ವಿಚಾರಧಾರೆಗಳನ್ನು ಪರಿಚಯಿಸುವ ನಿಟ್ಟಿನಲ್ಲಿ ಸಂವಿಧಾನದ ಮೌಲ್ಯಗಳನ್ನು ಬಿತ್ತುವುದಕ್ಕಾಗಿ ನಿರಂತರ ಪ್ರಯೋಗಗಳನ್ನು ಇಲ್ಲಿ ಮಾಡಲಾಗುತ್ತಿದೆ ಅಂಬೇಡ್ಕರ್ ಅಧ್ಯಯನ ಕೇಂದ್ರವನ್ನು ತರಬೇಕೆಂಬ ಪ್ರಯತ್ನಗಳು ಆಗುತ್ತಿವೆ ಈ ಶಾಲೆಯ ಶಿಕ್ಷಕ ವೃಂದದ ಶ್ರಮ ಅಪಾರ ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳಂತೆ ಪೊರೆಯುವ ಅವರ ಕಾಯಕ ನಿಷ್ಠೆಗೆ ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು ಮಕ್ಕಳ ಕಲಿಕೆಗೆ ಶಿಕ್ಷಕರ ಕೊರತೆಯಾಗದಂತೆ ಎಸ್ಡಿಎಂಸಿ ಮುತುವರ್ಜಿ ವಹಿಸಿದೆ ಶಿಕ್ಷಣ ಇಲಾಖೆಯಿಂದ ನೇಮಿಸಲಾದ 11 ಮಂದಿ ಸಿಬ್ಬಂದಿಗಳಿದ್ದಾರೆ ಇದರ ಜೊತೆಗೆ ಎಸ್ಡಿಎಂಸಿ ಮೂಲಕ 5 ಮಂದಿ ಶಿಕ್ಷಕರನ್ನ ನೇಮಿಸಿ ಬೋಧನಾ ಚಟುವಟಿಕೆಗಳಿಗೆ ಅಡೆತಡೆಯಾಗದಂತೆ ನೋಡಿಕೊಳ್ಳಲಾಗುತ್ತದೆ ಈ ಶಾಲೆಯಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೆಯುತ್ತವೆ ಶಿಕ್ಷಕರು ಎಷ್ಟೆಲ್ಲ ಶ್ರಮ ವಹಿಸುತ್ತಿದ್ದಾರೆ ಶಾಲೆಯ ಅಭಿವೃದ್ಧಿಯಾಗಲು ಯಾರು ಕಾರಣ ಎಂಬೆಲ್ಲ ವಿವರಗಳನ್ನು ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕರಾದ ದಕ್ಷಿಣಮೂರ್ತಿ ಅವರ ಮಾತಲ್ಲೇ ಕೇಳಿ ಸುಮಾರು 42 ಗ್ರಾಮದ ಮಕ್ಕಳು ನಮ್ಮ ಶಾಲೆ ಬರ್ತಾ ಇರತಕ್ಕಂಥದ್ದು ಒಂದು ವಿಶೇಷ ಕಾರಣ ಏನಪ್ಪ ಅಂದರೆ ಇಲ್ಲಿ 1ನೇ ತರಗತಿ ಎಲ್ ಕೆ ಜಿ ಯು ಕೆ ಜಿಯಿಂದಲೂ ಮತ್ತು 8ನೇ ತರಗತಿವರೆಗೂ ಇಂಗ್ಲೀಷ್ ಮಾಧ್ಯಮದ ಶಾಲೆಯಾಗಿ ಈ ಗ್ರಾಮದಲ್ಲಿ ಈ ಏರಿಯಾದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಉತ್ತಮ ಶಾಲೆಯಾಗಿ ಪರಿವರ್ತನೆ ಆಗಿದೆ ಅದಕ್ಕೆ ಕಾರಣ ಶ್ರೀಯುತ ಕಾಡಶೆಟ್ಟಿಹಳ್ಳಿ ಸತೀಶ್ರವರು ತಮ್ಮ ಸ್ವಂತ ಪರಿಶ್ರಮದಿಂದ ಒಂದು ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಉನ್ನತ ಮಟ್ಟದ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಶಾಲೆಯನ್ನು ಈ ಮಟ್ಟಕ್ಕೆ ತಂದಿರೋದು ಮತ್ತು ಅದರ ಉಪಯೋಗವನ್ನು ಸುತ್ತಮುತ್ತಲಿನ ಪೋಷಕರು ತಮ್ಮ ಸ್ವೇಚ್ಛಾನುಸಾರ ಇಲ್ಲಿಗೆ ಶಾಲೆಗೆ ದಾಖಲಿಸುವ ಮುಖಾಂತರ ಈ ಶಾಲೆಯ ಈ ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಈ ಗ್ರಾಮದ ಮಕ್ಕಳು ಒಂದು ನೀವು ನೋಡಿದರೆ 32 ಮಕ್ಕಳು ಮಾತ್ರ ಈ ಶಾಲೆ ಈ ಗ್ರಾಮದ ಮಕ್ಕಳಾಗಿ ಸಿಗ್ತಾರೆ ಆದರೆ ನಮ್ಮ ಶಾಲೆಯ ದಾಖಲಾತಿ ಸಂಖ್ಯೆ 413 ಇದು ಹೇಗಪ್ಪ ಸಾಧ್ಯ ಆಯಿತು ಅಂದರೆ ಇಲ್ಲಿನ ಪರಿಪಕ್ವತೆ ಮತ್ತು ಇಲ್ಲಿ ಇರ್ತಕ್ಕಂಥ ಸುಗಮಕಾರರು ಅಂದರೆ ನೀವೇನು ಶಿಕ್ಷಕರು ಅಂತ ಕರೀತೀರ ಅವರೆಲ್ಲರೂ ಸಹ ಚಟುವಟಿಕೆ ಆಧಾರಿತವಾದ ಶಿಕ್ಷಣವನ್ನು ನಾವು ಕೊಡ್ತಾಯಿದ್ದೀವಿ ಚಟುವಟಿಕೆ ಆಧಾರಿತ ಅಂದರೆ ಏನು ಅಂತ ಅಂದ್ಕೋಬೋದು ನಾವು ಪಾಠ ಮಾಡಲ್ಲ ಮಕ್ಕಳ ಕೈಲಿ ಪಾಠ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅದಕ್ಕೆ ಬೇಕಾದಂಥ ಅಗತ್ಯ ಸಾಮಗ್ರಿಗಳನ್ನು
ಸತೀಶ್ ಸರ್ ಅವರು ಮತ್ತು ಎಸ್ ಡಿ ಎಂ ಸಿ ಸಮಿತಿಯವರು ನಮಗೆ ಏನು ಸೌಲಭ್ಯ ಬೇಕೋ ಎಲ್ಲವನ್ನೂ ಕೊಡ್ತಾರೆ. ಇಲ್ಲಿ ಏನಿಲ್ಲ ಅಂತ ಪ್ರಶ್ನೆ ಮಾಡಬೇಕಾಗುತ್ತೆ. ಎಲ್ಲವೂ ಇದೆ, ಪ್ರೊಜೆಕ್ಟ್ ಇದೆ, ಲ್ಯಾಪ್ಟಾಪ್ಸ್ ಇದ್ದಾವೆ, ಮತ್ತು ಇಂಟ್ರಾಕ್ಟಿವ್ ಬೋರ್ಡ್ ಎರಡಿದ್ದಾವೆ, ಮತ್ತು ಎಲ್ಲ ರೀತಿಯ ಬೋಧನೋಪಕರಣಗಳ ಸರಬರಾಜಲ್ಲಿ ಸಿಗುತ್ತೆ. ಒಂದು ಪಿ ಯು ಕಾಲೇಜಿನಲ್ಲಿರ್ತಕ್ಕಂಥ ಲ್ಯಾಬ್, ಸೈನ್ಸ್ ಲ್ಯಾಬ್ ನಮ್ಮ ಶಾಲೆಯಲ್ಲಿದೆ, ಮತ್ತು ಉನ್ನತ ಶಿಕ್ಷಣದಲ್ಲಿ ಸಿಗ್ತಕ್ಕಂಥ ಒಂದು ಉತ್ತಮ ಮಟ್ಟದ ಗ್ರಂಥಾಲಯ ಪ್ರತ್ಯೇಕವಾಗಿ ನಮ್ಮ ಶಾಲೆಯಲ್ಲಿದೆ ಅಂತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಮಕ್ಕಳು ಯಾವುದನ್ನು ಕಲಿಬೇಕು ಅಂತಕ್ಕಂಥ ಆಸಕ್ತಿ ಇದೆಯೋ ಆ ಆಸಕ್ತಿ ಅನುಸಾರ ಮಕ್ಕಳಿಗೆ ಕಲಿಸ್ತಕ್ಕಂಥ ಕೆಲಸ ನಡೆಯುತ್ತಿಲ್ಲಿ. ಮಕ್ಕಳೇ ಸಾರ್ವಭೌಮರು, ಅವರು ಯಾವ ಚಟುವಟಿಕೆಗಳನ್ನು ಯಾವ ರೀತಿ ಮಾಡ್ತಾರೆ ಅಂತಕ್ಕಂಥದ್ದು ಕ್ರಿಯೇಟ್ ಮಾಡ್ತಕ್ಕಂಥವ್ರು ಇಲ್ಲಿ ಶಿಕ್ಷಕರಲ್ಲ, ಮಕ್ಕಳೇ ಕ್ರಿಯೇಟ್ ಮಾಡ್ತಾರೆ. ನಾವು ಕಾನ್ಸೆಪ್ಟ್ ಕೊಡ್ತೀವಿ, ಉದಾಹರಣೆಗೆ ಇದು ಯಾವುದೋ ಒಂದು ಕತೆ ಮಾಡಬೇಕು ಅಂದರೆ ಕಥೆಯನ್ನು ಯಾವ ರೀತಿ ನೀವು ಡಿಸೈನ್ ಮಾಡ್ತೀರಾ ಅಂತಕ್ಕಂಥದ್ದನ್ನು ಮಕ್ಕಳೇ ಆಯೋಜನೆ ಮಾಡೋದು ಮತ್ತು ಡಿಸೈನ್ ಮಾಡೋದ್ರಿಂದ ನಿರ್ದೇಶನ ಕೊಟ್ಕೊಳೋದ್ರಿಂದ ಅವರಿಗೆ ಮೂಲ ಕಲಿಕೆ ಆಗುತ್ತೆ. ಮಕ್ಕಳಲ್ಲಿ ಏನಾಗಬೇಕಪ್ಪ ಅಂದರೆ ನಾವು ರೆಡಿಮೇಡ್ ಫುಡ್ ಕೊಡ್ತಾ ಇದ್ದೀವಿ, ರೆಡಿಮೇಡ್ ಎಲ್ಲ ತೊಗೊಳ್ಳೋ ರೆಡಿಮೇಡ್ ಫುಡ್ ಕೊಡೋ ಥರ ಕೆಲಸ ನಡೀತಾ ಇದೆ. ಅದ್ರ ಬದಲಿಗೆ ಮಕ್ಕಳಿಗೆ ಸಾಮಗ್ರಿಗಳನ್ನು ಕೊಟ್ಟು ತಯಾರು ಮಾಡ್ಕೊಳೋದು ಹೇಳ್ಕೊಡ್ಬೇಕು. ನಮ್ಮ ಶಿಕ್ಷಕರಿಗೆ ಮೀಟಿಂಗಲ್ಲಿ ಹೇಳುವಾಗ ಹೇಳ್ತೀನಿ, ಉಪ್ಪಿಟ್ಟು ಮಾಡಿಕೊಡ್ಬೇಡಿ, ಉಪ್ಪಿಟ್ಟು ಮಾಡೋ ವಿಧಾನ ಕಲಿಸಿ, ಅವ್ರ ಕೈಲಿ ಮಾಡಿಸಿ, ಮೆಟೀರಿಯಲ್ ಮಾತ್ರ ಕೊಡಿ ಅನ್ನೋ ಥರ ತತ್ವವನ್ನು ಬಳಸ್ಕೊಂಡು ಆ ರೀತಿಯಲ್ಲಿ ಅದರಂತೆ ಗಾಂಧಿ ಭವನ ಇದೆ. ಗಾಂಧಿ ಭವನದಲ್ಲಿ ಮುಖ್ಯವಾಗಿ ಇಡೀ ದೇಶದಲ್ಲೇ ಒಂದು ಎಲ್ ಪಿ ಎಸ್ಸು ಅಲ್ಲ ಎಚ್ ಪಿ ಎಸ್ ಶಾಲೆಯಲ್ಲಿ ಗಾಂಧಿ ಸ್ಟಡಿ ಸೆಂಟ್ರ್ ಇರೋದು ನಮ್ಮ ಶಾಲೆಯಲ್ಲಿ ಮಾತ್ರ ಅನಿಸುತ್ತೆ. ಗಾಂಧಿ ಅಧ್ಯಯನ ಕೇಂದ್ರ ಬೆಂಗಳೂರು ಕಡೆಯಿಂದ ಸಹಯೋಗದೊಂದಿಗೆ ನಮ್ಮ ಶಾಲೆಯಲ್ಲಿ ಮಾಡಿದ್ದೀವಿ. ಅದರಲ್ಲಿ ಪ್ರತಿದಿನ ಒಂದೊಂದು ತರಗತಿ ಹೋಗಿ ಅದೇ ಮಕ್ಕಳ ಮುಂದಾಲತ ಲೀಡರ್ಶಿಪ್ನಲ್ಲಿ ಧ್ಯಾನ ನಡೆಯುತ್ತೆ, ಗಾಂಧಿ ವಚನಗಳು ನಡೆಯುತ್ತವೆ, ಗಾಂಧಿ ಮಾತುಗಳನ್ನು ಮಾತಾಡ್ತಾರೆ. ಅದರಿಂದ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ಎಲ್ಲೋ ಒಂದು ಗಾಂಧಿಯ ಸ್ಮರಣೆ ಮನಸ್ಸಿನಲ್ಲಿ ಬರ್ತಾ ಹೋಗುತ್ತೆ. ಆರ್ ಓ ವಾಟರ್ ಇದೆ ಫುಲ್, ಅವರಿಗೆ ಶುದ್ಧವಾದ ನೀರು. ಮತ್ತು ಇಲ್ಲೇ ನಾವೇ ಶಾಲೆಯಲ್ಲಿ ಆರೋಗ್ಯ ತಪಾಸಣೆಗಳನ್ನು ಮಾಡಿಸ್ತೀವಿ, ಮತ್ತು ಇಲಾಖೆಯಿಂದಲೂ ಮಾಡಿಸ್ತೇವೆ. ನಾವು ವೈಯಕ್ತಿಕವಾಗಿ ಪೋಷಕರು, ಮಕ್ಕಳ ಪೋಷಕರು ಸಹ ಆರೋಗ್ಯ ತಪಾಸಣೆಗಳು ಮಾಡ್ತಾ, ಮತ್ತು ಉನ್ನತವಾದ ಆನ್ಲೈನ್ನಲ್ಲಿ ನಮ್ಮದೇ ಜ್ಞಾನಮಲ್ಲಿಕ ಅಂತ ಒಂದು ಆಪ್ ಇದೆ, ಆ ಆಪಲ್ಲಿ ನಾವು ಮಕ್ಕಳಿಗೆ ಬೇರೆ ಬೇರೆ ಥರದ ಉನ್ನತ ತಜ್ಞರಿಂದ ಇವನ್ ಮಾತುಕತೆ ಮಾಡಿಸೋ ಮಕ್ಕಳೊಡನೆ ಮಾತುಕತೆ ಇರ್ತೀವಿ, ಅರಳು ಪ್ರತಿಭೆ ಅಂತೀವಿ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಸ್ನೇಹ ಕಲಿಕಾ ಕಾರ್ಯಕ್ರಮ ಅನ್ನೋ ಒಂದು ಕಾರ್ಯಕ್ರಮದಡಿಯಲ್ಲಿ ಚೆನ್ನಾಗಿ ಬರತಕ್ಕಂಥ ಹುಡುಗರು ಬರದಲ್ಲೇ ಇರತಕ್ಕಂಥ ಹುಡುಗರಿಗೆ ಕೊಡ್ತಕ್ಕಂಥದ್ದೇ ಸ್ನೇಹ ಕಲಿಕಾ ಕಾರ್ಯಕ್ರಮ. ಅವ್ರು ಕಲಿಸಿ ಅವ್ರನ್ನು ಬೆಳವಣಿಗೆ ಮಾಡಿಸ್ತಕ್ಕಂಥ ಒಂದು ಸಹಭಾಗಿತ್ವವನ್ನು, ಆಮೇಲೆ ಮೈತ್ರಿ ಕಾರ್ಯಕ್ರಮ ಅಂದರೆ ದೊಡ್ಡ ತರಗತಿಯ ಹುಡುಗರು ಚಿಕ್ಕ ತರಗತಿಯನ್ನು ದತ್ತು ತಗೊಳ್ತಕ್ಕಂಥ ಕೆಲಸ, ಅವರು ಅವರ ಜವಾಬ್ದಾರಿ, ಅವರ ಯೋಗಕ್ಷೇಮ ನೋಡೋದು, ಅವನ ಕಷ್ಟ ಸುಖ ವಿಚಾರಿಸೋದು, ಈ ಥರ ಎಲ್ಲ ವಿಶೇಷವಾದ ಯೋಜನೆಗಳನ್ನು ಮಾಡ್ತಾ, ವಿನೂತನವಾದ ಚಟುವಟಿಕೆಗಳನ್ನು ಮಾಡ್ತಾ, ವಿನೂತನವಾದ ದಿನಗಳನ್ನು ಆಚರಣೆ ಮಾಡ್ತಾ ಈ ಶಾಲೆಯ ಮಕ್ಕಳ ಪ್ರಯೋಗ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದೀವಿ. ಕಡಬ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಅಧ್ಯಕ್ಷರೂ ಆಗಿರುವ ಕಾಡಶೆಟ್ಟಿಹಳ್ಳಿ ಸತೀಶ್ ಅವರ ಶ್ರಮವೇ ಈ ಶಾಲೆಯ ಅಭಿವೃದ್ಧಿಗೆ ಕಾರಣ. ಗ್ರಾಮೀಣ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಎಂಬ ಉದ್ದೇಶ ಇಟ್ಟುಕೊಂಡು ಅವರು ಮುಂದುವರಿಯುತ್ತಿದ್ದಾರೆ. ಈ ದಿನ ಯೂಟ್ಯೂಬ್ ಚಾನೆಲ್ನೊಂದಿಗೆ ಮಾತನಾಡಿದ ಅವರು ಶಾಲೆಗೆ ಯಾರದ್ದೆಲ್ಲ ಸಹಕಾರ ದೊರೆತಿದೆ ಎಂಬುದನ್ನು ಹಂಚಿಕೊಂಡಿದ್ದಾರೆ. ಗ್ರಾಮ ಪಂಚಾಯಿತಿಯ MNREG ಯೋಜನೆ ಇರ್ಬೋದು, 15ನೇ ಹಣಕಾಸು, 14ನೇ ಹಣಕಾಸು, ಹೀಗೆ ಬೇರೆ ಬೇರೆ ಅನುದಾನದ ಮೂಲಗಳನ್ನು ಬಳಸಿ ಈ ಶಾಲೆಯಲ್ಲಿರುವಂಥ ಈ ಫರ್ನಿಚರ್ಸ್ ಇರ್ಬೋದು, ಕೆಲವು ಡಿಜಿಟಲ್ ಪ್ಯಾನಲ್ ಬೋರ್ಡ್ಸು, ಈ ಥರದನ್ನ ಪ್ರೊಜೆಕ್ಟರ್ಸು, ಈ ಥರದನ್ನೆಲ್ಲ ಅಳವಡಿಸಿದ್ದಕ್ಕೆ ಸಾಧ್ಯ ಆಗಿದೆ. ಹಾಗೆಯೇ ಮೂಲಭೂತ ಸೌಕರ್ಯಗಳಾದಂಥ ದೊಡ್ಡ ಕಟ್ಟಡಗಳು, ಕಟ್ಟಡಗಳ ವಿಷಯ ಬಂದಾಗ ಒಂದು ಇಲಾಖೆ ಸರ್ವಶಿಕ್ಷಾ ಅಭಿಯಾನದಡಿ ಒಳಗಡೆ ಕಟ್ಟಡಗಳನ್ನು ಕೊಟ್ಟಿದೆ. ಹಾಗೆಯೇ ಇತ್ತೀಚೆಗೆ ವಿವೇಕ ಯೋಜನೆ ಒಳಗಡೆ ಎರಡು ಕಟ್ಟಡವನ್ನು ನಾವು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಯಿತು. ಜೊತೆಗೆ ಭಾಳ ಪ್ರಮುಖವಾಗಿ ನಾವು ರಾಜ್ಯಸಭಾ ಸದಸ್ಯರಾಗಿದ್ದಂಥ BJ ಶ್ರೀರವರ ಅನುದಾನ ಏನು ಬರ್ತದೆ ಅವ್ರದ್ದು ಲೋಕಲ್ ಏರಿಯಾ ಡೆವಲಪ್ಮೆಂಟ್ ಫಂಡ್ MP ಫಂಡ್, ಅದನ್ನು ಭಾಳ ಪ್ರಮುಖವಾಗಿ ನಾವು ಬಳಸ್ಕೊಂಡಿದ್ದೇವೆ. ಅವರು ನಮ್ಮ ಶಾಲೆಯಲ್ಲಿ ಆಗ್ತಿರುವಂಥ ಚಟುವಟಿಕೆಗಳನ್ನು ನೋಡಿ ನಮಗೆ ಸುಮಾರು 1.3 ಕೋಟಿ ರೂಪಾಯಿಗಳಲ್ಲಿ ಒಂದು ರಂಗಮಂದಿರ ಇರ್ಬೋದು, ಒಂದು ಬಯಲು ರಂಗಮಂದಿರ ಇರ್ಬೋದು, 6 ಕೊಠಡಿಗಳಿರ್ಬೋದು, ಗ್ರಂಥಾಲಯದ ವ್ಯವಸ್ಥೆ ಇರ್ಬೋದು, ಹೀಗೆ ನಮಗೆ ಭಾಳ ಪ್ರಮುಖವಾದಂಥ ಒಂದು ಅವಕಾಶವನ್ನು ಅನುದಾನದ ಮೂಲಕ BJ ಶ್ರೀರವರು ಮಾಡಿಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಾವು ಸರ್ಕಾರೇತರ ಸಂಸ್ಥೆಗಳ ಸೇವ್ ದಿ ಚಿಲ್ಡ್ರನ್ ಇರ್ಬೋದು, ರೋಟ್ರಿ ತುಮಕೂರು ಈಸ್ಟ್ ಅಂತ ಸಂಸ್ಥೆ ಇರ್ಬೋದು, ಅಥವಾ ಹಳೆ ವಿದ್ಯಾರ್ಥಿಗಳ ಸಹಕಾರ ಇರ್ಬೋದು, ಹೀಗೆ ಆಮೇಲೆ ಸರ್ಕಾರದ ಇಲಾಖೆ ಅನುದಾನಗಳನ್ನು, ಇವೆಲ್ಲವನ್ನು ಭಾಳ ವ್ಯವಸ್ಥಿತವಾಗಿ SDMC ಮುಂದೆ ನಿಂತು ಅದನ್ನು ಒಂದು ಸಮಗ್ರವಾಗಿ ಯೋಜನೆ ತಯಾರು ಮಾಡಿ ಎಲ್ಲರ ಸಹಕಾರದೊಂದಿಗೆ ಅದನ್ನು ಭಾಳ ಪರಿಣಾಮಕಾರಿಯಾಗಿ ಉಪಯೋಗಿಸ್ಕೊಂಡಿದ್ದೇವೆ ಮತ್ತು ಅನುಷ್ಠಾನ ಮಾಡಿದ್ದೇವೆ.
ಜೊತೆಗೆ ಇಲ್ಲಿರುವಂಥ ಎಲ್ಲ ಶಿಕ್ಷಕ ಬಂಧುಗಳು ಭಾಳ ಪ್ರಾಮಾಣಿಕತೆಯಿಂದ ಬದ್ಧತೆಯಿಂದ ಅಂದರೆ ನಮ್ಮ ಶಿಕ್ಷಕರು ಒಂದನ್ನು ನೀವು ನಮ್ಮ ಕಚೇರಿಯಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ಅವರು ಒಂದು ಸ್ಲೋಗನನ್ನು ಮಾಡ್ಕೊಂಡಿದ್ದಾರೆ ಅಂದರೆ ಶಿಕ್ಷಕ ವೃತ್ತಿ ಒಂದು ನೌಕರಿ ಅಲ್ಲ ಅದು ನೆಮ್ಮದಿಯ ನಾಳೆಗಳನ್ನು ಸೃಷ್ಟಿಸುವ ಒಂದು ಪವಿತ್ರ ಜವಾಬ್ದಾರಿ ಅಂತ ಹೇಳಿ ಒಂದು ಘೋಷವಾಕ್ಯದೊಂದಿಗೆ ಇಲ್ಲಿಯ ನಮ್ಮ ಶಿಕ್ಷಕರು ಭಾಳ ಬದ್ಧತೆಯಿಂದ ಕೆಲಸ ಮಾಡ್ತಿರೋದ್ರಿಂದ ನಾವೆಲ್ಲ ಕೊಟ್ಟ ಸೌಕರ್ಯಗಳು ಸದ್ಬಳಕೆ ಆಗ್ತಿದ್ವು ಅದು ಭಾಳ ಮುಖ್ಯ ತುಂಬ ಕಡೆ ಸೌಕರ್ಯಗಳು ಇರ್ತವೆ ಆದರೆ ಅದು ಬಳಕೆ ಆಗಲ್ಲ ನಮ್ಮಲ್ಲಿ ಎಲ್ಲ ಸೌಕರ್ಯಗಳನ್ನು ಬಳಸ್ತಾ ಇಡೀ ರಾಜ್ಯದಲ್ಲೇ ಒಂದು ಮಾದರಿ ಶಾಲೆಯನ್ನಾಗಿ ನಾವು ಮಾಡಿದ್ದೇವೆ ಸಂಪೂರ್ಣವಾಗಿ ಇವತ್ತು ಈಗ ಇತ್ತೀಚೆಗೆ ಅದು ಕಳೆದ ವರ್ಷ ಕೇಂದ್ರ ಸರ್ಕಾರದ PM-SHRI ಯೋಜನೆ ಪ್ರಧಾನಮಂತ್ರಿ ಸ್ಕೂಲ್ ಫಾರ್ ರೈಸಿಂಗ್ ಇಂಡಿಯಾ ಅಂತ ಹೇಳಿ ಒಂದು ಹೊಸ ಯೋಜನೆಯನ್ನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಸಹಾಯದೊಂದಿಗೆ ಮಾಡ್ತಾ ಇದೆ ಅದರಲ್ಲಿ ನಾವು ಆನ್ಲೈನಲ್ಲಿ ಅದನ್ನು ಬಿಡ್ ಮಾಡಬೇಕಾಗಿತ್ತು ನಮ್ಮಲ್ಲಿರೋ ಸೌಕರ್ಯಗಳನ್ನ ಇಟ್ಕೊಂಡು ಅದರಲ್ಲಿ ಸೆಲೆಕ್ಟ್ ಆಗಿ ಗುಬ್ಬಿ ತಾಲೂಕಲ್ಲಿ ನಮ್ಮದು ಮೊದಲನೇ ಶಾಲೆ ಆಗಿದೆ ಅಂದ ಹಾಗೆ ರಾಷ್ಟ್ರಕವಿ ಕುವೆಂಪು ರಚಿತ ನೇಗಿಲ ಯೋಗಿ ಅಂದರೆ ರೈತ ಗೀತೆಯನ್ನ ಮಧ್ಯಾಹ್ನದ ಬಿಸಿಯೂಟದ ವೇಳೆ ಮಕ್ಕಳು ಹಾಡುವುದು ಇಲ್ಲಿನ ವಿಶೇಷ ಗ್ರಾಮದಲ್ಲೂ ಇಂತಹ ಸರ್ಕಾರಿ ಶಾಲೆ ಮತ್ತು ಶಿಕ್ಷಕರು ಇದ್ದರೆ ಎಷ್ಟು ಚಂದ ಅಲ್ಲವೇ ಗ್ರಾಮಸ್ಥರು ಮನಸ್ಸು ಮಾಡಿದರೆ ಶಿಕ್ಷಕರು ಇಚ್ಛಾಶಕ್ತಿ ತೋರಿದರೆ ಯಾವುದು ಕಷ್ಟವಲ್ಲ ಎಂಬುದಕ್ಕೆ ಕಾಡಶೆಟ್ಟಿಹಳ್ಳಿ ಶಾಲೆ ಮಾದರಿಯಾಗಿ ನಿಂತಿದೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ .com ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ